हलो फ्रेंड्स वीडियो अणुबम यहाँ केस अंतो अस्टे जपान हाकि अणुबम यहाँ केस अद्रेन अंत कंप्लीटी इवतु वीडियो वीडियो निम्ली बोर हे क्लियर सो वीडियो नहीं मिसे एंड तनक नो अब 6th August 1945 USA जपान हिरोशिमा बॉम्ब हाक आ बॉम्ब निकनेम लिटिल बॉय एक्साक्टी मूर् दिन आदमे अरे 9th August 1945 नागसाकियल बॉम्ब हाक आ बॉम्ब निकनेम फैट मैन लिटिल बॉय गिंता फैट मैन साइज़ दोड्डदु एंड तुम्बा डेंजरस लिटिल बॉय 64 केजी आफ् इनरिच्ड यूरेनियम इदर ब्लास्ट कैपेसिटी 15 किलो टन आदरे फैट मैन 6.4 केजी प्लैटिनम इदर ब्लास्ट कैपेसिटी 21 किलो टन्स बॉम्ब फैट मैन तुम्बा डेंजरस ಎರಡು ಬಾಂಬ್ಗಳನ್ನು ಕಂಡಿಡಿದಿದ್ದು ಅಂಡ್ ಆಪರೇಟ್ ಮಾಡೋದು ಅಮೆರಿಕನ್ ಥಿಯೇಟ್ರಿಕಲ್ ಫಿಸಿಸ್ಟ್ ಆಗಿರುವಂಥ ರಾಬರ್ಟ್ ಓಪನ್ಹೈಮರ್ ಇವರೇ ಈ ಎರಡು ಬಾಂಬ್ಗಳನ್ನೇ ಆಪರೇಟ್ ಮಾಡ್ತಿರೋದು ಫ್ಯಾಟ್ ಮ್ಯಾನ್ ಒಟ್ಟು 128 inches ಲೆಂತ್ ಇರುತ್ತೆ 60 inches ಡಯಾಮೀಟರ್ ಇರುತ್ತೆ ಇದರ ಕಂಪ್ಲೀಟ್ ವೆಯ್ಟ್ 4,670 ಕೆಜಿ ಇರುತ್ತೆ ಈ ಬಾಂಬ್ ಪಕ್ಕದಲ್ಲಿ ಒಬ್ಬ ಮನುಷ್ಯ ನಿಲ್ಲಿಸಿದ್ರೆ ಈ ಥರ ಕಾಣುತ್ತೆ ಇವಾಗ ನಾವು ಈ ಫ್ಯಾಟ್ ಮ್ಯಾನ್ ಬಾಂಬ್ ಒಳಗಡೆ ಏನಿರುತ್ತೆ ಅಂತ ಕ್ಲೋಸ್ ಆಗಿ ನೋಡೋಣ ಇದರ ಒಳಗಡೆ ಎಕ್ಸ್ಪ್ಲೋಸಿವ್ ಲೆನ್ಸಸ್ ಇರುತ್ತೆ ಅದರ ಒಳಗಡೆ ಪ್ಲುಟೋನಿಯಂ ಅಂತ ಒಂದು ಎಲಿಮೆಂಟ್ ಇರುತ್ತೆ ಈ ಎಲಿಮೆಂಟ್ ಹೈಲಿ ರೇಡಿಯೋ ಆಕ್ಟಿವ್ ಮೆಟಾಲಿಕ್ ಎಲಿಮೆಂಟ್ ಇದು ನ್ಯಾಚುರಲೈಸ್ ಸಿಗಲ್ಲ ಆದರೆ ನ್ಯಾಚುರಲೈಸ್ ಸಿಗೋ ಯುರೇನಿಯಂನ ಯೂಸ್ ಮಾಡಿಕೊಂಡು ಈ ಪ್ಲುಟೋನಿಯಂನ ತಯಾರಿ ಮಾಡ್ಬೋದು ಇದನ್ನು 1940 ಕಂಡುಹಿಡಿದಿದ್ದಾರೆ ಇದರ ಕಂಪ್ಲೀಟ್ ವೆಯ್ಟ್ 6.4 ಕೆಜಿ ಇರುತ್ತೆ ಇದು ನೋಡಕ್ಕೆ ಒಂಥರ ಫುಟ್ಬಾಲ್ ಸೈಜಲ್ಲಿ ಇರುತ್ತೆ ಈ ಪ್ಲುಟೋನಿಯಂ ಎಲಿಮೆಂಟ್ ಸುತ್ತ ಎಕ್ಸ್ಪ್ಲೋಸಿವ್ ಲೆನ್ಸಸ್ ಇರ್ತವೆ ಇದರಲ್ಲಿ 60% RDX 40% TNT ಕಂಪ್ರೆಸ್ ಆಗಿರ್ತದೆ ಈ ಎಕ್ಸ್ಪ್ಲೋಸಿವ್ ಲೆನ್ಸಸ್ ಸುತ್ತ 32 ವೈರ್ಸ್ ಇರ್ತವೆ ಆ ಬಾಂಬ್ ಒಂದು ಕಡೆಗೆ 24 volt ಬ್ಯಾಟ್ರಿನ ಫಿಕ್ಸ್ ಮಾಡಿರ್ತಾರೆ ಈ ವೈರ್ಸ್ ಎಲ್ಲ ಆ ಬ್ಯಾಟ್ರಿಗೆ ಕನೆಕ್ಟ್ ಆಗಿರ್ತದೆ 9th August 1945 USAದಲ್ಲಿ ಫ್ಯಾಟ್ ಮ್ಯಾನ್ ಬಾಂಬ್ ಜೊತೆ ಫ್ಲೈಟ್ ಟೇಕ್ ಆಫ್ ಆಗುತ್ತೆ ಅವ್ರ ಮೈನ್ ಟಾರ್ಗೆಟ್ ಈ ಫ್ಯಾಟ್ ಮ್ಯಾನ್ ಬಾಂಬನ್ನು ಜಪಾನ್ನಲ್ಲಿರೋ ಕೊಕೊರಾ ಸಿಟಿ ಮೇಲೆ ಹಾಕ್ಬೇಕು ಅಂದ್ಕೊತಾರೆ 7 hour ಜರ್ನಿ ಆದಮೇಲೆ ಜಪಾನ್ಗೆ ಹೋಗ್ತಾರೆ ಆದರೆ ಅಷ್ಟರಲ್ಲೇ ಕೊಕೊರಾ ಸಿಟಿಯಲ್ಲಿರೋ ವೆದರ್ ಅನ್ನೋದು ತುಂಬ ಚೇಂಜ್ ಆಗಿರ್ತದೆ ಇವ್ರಿಗೆ ಅವಾಗ ಏನು ಗೊತ್ತಾಗುತ್ತಂದರೆ ಆ ಸಿಟಿಯಲ್ಲಿ ಇವರು ಬಾಂಬನ್ನು ಡ್ರಾಪ್ ಮಾಡೋಕ್ಕಾಗಲ್ಲ ಅಂತ ಗೊತ್ತಾಗುತ್ತೆ ಅವಾಗ ಅವರು ಕೊಕೊರಾ ಸಿಟಿಯಿಂದ 100 kilometers ದೂರ ಇರೋ ನಾಗಸಾಕಿನ ಚೂಸ್ ಮಾಡ್ಕೊತಾರೆ ನಾಗಸಾಕಿ ಅನ್ನೋದು ಒಂದು ಪೋರ್ಟ್ ಏರಿಯಾ ಆ ನಾಗಸಾಕಿ ಪಾಪ್ಯುಲೇಷನ್ ಬರೋಬ್ಬರಿ 250,000 ಜನ ಇರ್ತಾರೆ ಅದರಲ್ಲಿ ಅಷ್ಟೇ ಇವರು ಆ ಬಾಂಬನ್ನು ನಾಗಸಾಕಿ ಮೇಲೆ ಡ್ರಾಪ್ ಮಾಡಿಬಿಡ್ತಾರೆ ಎಕ್ಸಾಕ್ಟಾಗಿ ಬಾಂಬ್ ಡ್ರಾಪ್ ಮಾಡಿ 45 seconds ಆದಮೇಲೆ ಬಾಂಬ್ ಭೂಮಿ ಮೇಲೆಯಿಂದ 1,600 feet ಇರುತ್ತೆ ಆ ಟೈಮಲ್ಲಿ ಬಾಂಬು ಸಿಗ್ನಲ್ಸ್ನ ಕಲೆಕ್ಟ್ ಮಾಡ್ಕೊಳುತ್ತೆ ಇದನ್ನು ನೆನ್ಪಿಟ್ಕೊಳ್ಳಿ ಆ ಟೈಮಲ್ಲಿ ಬಾಂಬ್ ಸಿಗ್ನಲ್ಸ್ನ ಕಲೆಕ್ಟ್ ಮಾಡಿಕೊಂಡು ಬಾಂಬ್ ಆ್ಯಕ್ಟಿವೇಟ್ ಆಗುತ್ತೆ ಎಕ್ಸಾಕ್ಟ್ ಲ್ಯಾಟಿಟ್ಯೂಡಲ್ಲಿ ಆ್ಯಕ್ಟಿವೇಟ್ ಆದಮೇಲೆ ಒಳಗಡೆ ಏನಾಗುತ್ತಂದರೆ ಬಾಂಬ್ ಒಳಗಡೆ ಇರೋ ಬ್ಯಾಟ್ರೀಸ್ ಈ ಸಿಗ್ನಲ್ನ ಕಲೆಕ್ಟ್ ಮಾಡಿಕೊಳ್ಳುತ್ತೆ ಎಕ್ಸ್ಪ್ಲೋಸ್ ಲೆನ್ಸಸ್ ಸುತ್ತ ಇರೋ ವೈರ್ಗಳಲ್ಲಿ ಒಂದು ಎಲೆಕ್ಟ್ರಿಕ್ ಸ್ಪಾರ್ಕನ್ನು ಪ್ರೊಡ್ಯೂಸ್ ಮಾಡುತ್ತೆ ಆ ಎಲೆಕ್ಟ್ರಿಕ್ ಸ್ಪಾರ್ಕಿಂದ ಆ ಎಕ್ಸ್ಪ್ಲೋಸ್ ಲೆನ್ಸಸ್ ಅನ್ನೋದು ಒಳಗಡೆಗೆ ಕಂಪ್ರೆಸ್ ಆಗ್ತವೆ ಕಂಪ್ರೆಸ್ ಆಗಿರೋ ಟೈಮಲ್ಲಿ ಅದ್ರ ಒಳಗಡೆ ಇರೋ ಪ್ಲುಟೋನಿಯಂ ಮೇಲೆ ತುಂಬ ಪ್ರೆಷರ್ ಬೀಳುತ್ತೆ ಆ ಪ್ಲುಟೋನಿಯಂ ತಯಾರಿ ಆಗಿರೋದು ಯುರೇನಿಯಂನಿಂದ ಇದರಿಂದ ಈ ಪ್ರೆಷರ್ನ ತಡೆಯೋಕ್ಕಾಗುತ್ತೆ ಅದ್ರ ಒಳಗಡೆ ಎರಡು ಡಿಫ್ರೆಂಟ್ ಎಲಿಮೆಂಟ್ಸನ್ನು ಉಟ್ಕೊಂಡ್ಬರ್ತವೆ ಅದ್ರ ಕೆಲಸ ಏನು ಅಂದರೆ ನ್ಯೂಟ್ರಾನ್ಸ್ನ ಪ್ರೊಡ್ಯೂಸ್ ಮಾಡೋದು ಈ ನ್ಯೂಟ್ರಾನ್ ಏನು ಮಾಡುತ್ತಂದರೆ ಒಂದು ನ್ಯೂಟ್ರಾನ್ ಇನ್ನೊಂದು ಪ್ಲುಟೋನ್ ಎಲಿಮೆಂಟ್ ಸೇರಿದಾಗ ಅದ್ರ ಒಳಗಡೆಯಿಂದ ಇನ್ನೊಂದು ನ್ಯೂಟ್ರಾನ್ ಇನ್ನೊಂದು ಪ್ಲುಟೋನ್ ಎಲಿಮೆಂಟ್ ಅನ್ನೋದು ಉಟ್ಕೊಂಡ್ಬರುತ್ತೆ ಈ ಥರ ಒಂದೊಂದು ಸೇರಿಕೊಂಡು ಇನ್ನೊಂದು ಉಟ್ಕೊಂಡ್ಬಂದಿರೋ ಟೈಮಲ್ಲಿ ಒಂದು ಚೈನ್ ರಿಯಾಕ್ಷನ್ ಅನ್ನೋದು ನಡೀತದೆ ಆ ಜಾಗದಲ್ಲಿ ಈ ಚೈನ್ ರಿಯಾಕ್ಷನ್ ಅನ್ನೋದು 2-3 seconds ನಡೆದೋಗ್ಬಿಡ್ತದೆ ಈ ಚೈನ್ ರಿಯಾಕ್ಷನಿಂದಾನೇ ಆ ಬಾಂಬ್ ಬ್ಲಾಸ್ಟ್ ಆಗುತ್ತೆ ನಿಮಗೆ ಆವಾಗಲೇ ಒಂದು ವಿಷಯ ನೆನ್ಪಿಟ್ಕೊಳ್ಳಿ ಕೇಳಿದ್ದೆ ಈ ಬಾಂಬನ್ನು ಭೂಮಿ ಮೇಲೆಯಿಂದ 1,600 feet ಬ್ಲಾಸ್ಟ್ ಮಾಡ್ತಾರೆ ಯಾಕೆ ಭೂಮಿ ಮೇಲೆಯೇ ಬ್ಲಾಸ್ಟ್ ಮಾಡ್ಬೋದಲ್ಲ ಭೂಮಿ ಮೇಲೆ ಬ್ಲಾಸ್ಟ್ ಮಾಡಿದ್ರೆ ಇದ್ರ ಬಾಂಬ್ ಸ್ಪ್ರೆಡ್ ಕೆಪಾಸಿಟಿ ತುಂಬ ಕಡಿಮೆ ಇರುತ್ತೆ ಜಾಸ್ತಿ ದೂರ ಈ ಬ್ಲಾಸ್ಟ್ ಅನ್ನೋದು ಹೋಗಲ್ಲ ಆದರೆ ಭೂಮಿ ಮೇಲೆಯಿಂದ 1,600 feet ಈ ಬ್ಲಾಸ್ಟ್ ಮಾಡಿದ್ರೆ ಇದರ ಬ್ಲಾಸ್ಟ್ ಕೆಪಾಸಿಟಿ ಅನ್ನೋದು ತುಂಬ ದೂರ ಹೋಗುತ್ತೆ ಇದರಿಂದನೇ ಭೂಮಿ ಮೇಲೆಯಿಂದ 1,600 feet ಈ ಬ್ಲಾಸ್ಟನ್ನು ಮಾಡ್ತಾರೆ ನಾಗಸಾಕಿಯಲ್ಲಿ ಈ ಬ್ಲಾಸ್ಟ್ ಆದಾಗ 60,000 feet ಮಶ್ರೂಮ್ ಕ್ಲೌಡ್ಸ್ ಅನ್ನೋ ಬಂದಿದೆ ಇನ್ಸ್ಟೆಂಟಾಗಿ 40,000 ಸತ್ತೋಗಿದ್ದಾರೆ ಈ ಬಾಂಬ್ ಬ್ಲಾಸ್ಟ್ ಆದಾಗ ಇದರ ಒಳಗಡೆಯಿಂದ ಭಯಂಕರವಾದ ರೇಡಿಯೇಷನ್ ಬರುತ್ತೆ ರೇಡಿಯೇಷನ್ ಒಟ್ಟು 3 ಇರುತ್ತೆ ಆಲ್ಫಾ ಬೀಟಾ ಗಾಮಾ ಆಲ್ಫಾ ರೇಡಿಯೇಷನ್ ಅನ್ನೋದು ಅಷ್ಟೊಂದು ಡೇಂಜರಸ್ ಏನಿಲ್ಲ ಅದು ನಮ್ಮ ಮೈ ಮೇಲಿರೋ ಬಟ್ಟೆಗಳು ತಳಿತವೆ ನಮ್ಮ ಬಟ್ಟೆಯಿಂದ ದಾಟಿ ಅದು ಹೋಗೋದಿಲ್ಲ ಆದರೆ ಬೀಟಾ ರೇಡಿಯೇಷನ್ ಅನ್ನೋದು ಸ್ವಲ್ಪ ಡೇಂಜರಸ್ ಇದೆ ನಮ್ಮ ಬಾಡಿ ಮೇಲೆ ಬಿದ್ದರೆ ನಮ್ಮ ಕೈ ಮೇಲೆ ಏನಾದರೂ ಬಿದ್ದರೆ ಸ್ಕಿನ್ ಡಿಸೀಸ್ ಬರೋದು ಕೈ ಎಲ್ಲ ಸುಟ್ಟೋಗೋದು ಈ ಥರ ಆಗುತ್ತೆ
ಆದರೆ ಗಾಮಾ ರೇಡಿಯೇಷನ್ ಅನ್ನೋದು ತುಂಬ ಡೇಂಜರಸ್. ಅದೇನಾದರೂ ನಮ್ಮ ಮೈ ಮೇಲೆ ಬಿದ್ದರೆ ನಮ್ಮ ಮೈ ಒಳಗಡೆ ಹೋಗಿ ನಮ್ಮ ಬಾಡಿಲಿರೋ ಆರ್ಗನ್ಸ್ ಎಲ್ಲ ಡ್ಯಾಮೇಜ್ ಮಾಡೋ ಚಾನ್ಸಸ್ ಇದೆ. ಲೈಕ್ ಕ್ಯಾನ್ಸರ್ ಬರುತ್ತೆ, ಹಾರ್ಟ್ ಡಿಸೀಸ್ ಬರುತ್ತೆ, ಕಿಡ್ನಿ ಡಿಸೀಸ್ ಬರುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಬಾಡಿ ಜೀನನ್ನು ಡ್ಯಾಮೇಜ್ ಮಾಡುತ್ತೆ. ಅಂದರೆ ನಮ್ಮ ಹುಟ್ಟೋ ಮಕ್ಳಿಗೂ ಅವ್ರ ಗುಟ್ಟೆ ಮಕ್ಳಿಗೂ ಇದೇ ಥರ ಪ್ರಾಬ್ಲಮ್ಸ್ ಬರೋ ಚಾನ್ಸಸ್ ಇದೆ. ಜಪಾನಲ್ಲಿ ಹಾಕಿರೋ ಈ ಎರಡು ಬಾಂಬ್ಗಳಿಂದ ಬಂದಿರೋ ರೇಡಿಯೇಷನ್ನಿಂದ ಇನ್ನೂ ಜಪಾನಲ್ಲಿ ಹುಟ್ಟೋ ಮಕ್ಕಳಿಗೆ ಏನೋ ಒಂದು ಬಾಡಿಯಲ್ಲಿ ಪ್ರಾಬ್ಲಮ್ಸ್ ಆಗಲಿ ಡಿಸೀಸ್ ಆಗಲಿ ಬರ್ತಾ ಇದೆ. ಅಷ್ಟೇ ಅಲ್ಲದೆ ಆ ಗ್ರೌಂಡಲ್ಲಿ ಇದುವರೆಗೂ ಒಂದು ಸಣ್ಣ ಗಿಡನೂ ಬೆಳೆಸೋಕ್ಕಾಗ್ತಿಲ್ಲ ಅವ್ರ ಕೈಯಲ್ಲಿ. ಈ ರೇಡಿಯೇಷನ್ ಅನ್ನೋದು ತುಂಬ ಡೇಂಜರಸ್. ನಮ್ಮ ಪ್ರಪಂಚದಲ್ಲೇ ಅದೇ ಲಾಸ್ಟಾಗಿ ಯೂಸ್ ಮಾಡಿರೋ ಅಣುಬಾಂಬ್, ಅದಾದಮೇಲೆ ಇನ್ನೂ ಯಾರು ಯೂಸ್ ಮಾಡಿಲ್ಲ. ಆದರೆ ಇವಾಗ ಈ ಸಿಚುವೇಶನಲ್ಲಿ ನಮ್ಮ ಪ್ರಪಂಚದಲ್ಲಿ ಯಾರ ಹತ್ರ ದೊಡ್ಡ ಸ್ಟ್ರಾಂಗೆಸ್ಟ್ ಅಣುಬಾಂಬ್ ಯಾರ ಹತ್ರ ಇದೆ ಅಂದರೆ ರಷ್ಯಾ. ಅವ್ರ ಹತ್ರನೇ ಸ್ಟ್ರಾಂಗೆಸ್ಟ್ ನ್ಯೂಕ್ಲಿಯರ್ ವೆಪನ್ ಇದೆ. ಈ ರಷ್ಯಾ ಅಂದ ತಕ್ಷಣ ನಿಮಗೆ ನೆನಪಾಗಿರೋದು ರಷ್ಯಾ ಉಕ್ರೇನ್ ವಾರ್ ಅಲ್ವಾ? ಸೊ ನಿಮ್ಗೆ ಯಾರು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಯಾಕೆ ಇಷ್ಟ ಆಗಿಲ್ವೋ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಮಾತ್ರ ತುಂಬ ಇಂಪಾರ್ಟೆಂಟ್, ಆಕ್ಟಿವೇಟ್ ಮಾಡ್ಕೊಳ್ಳಿ. ಟೇಕ್ ಕೇರ್, ಬಾಯ್.